ಒಂದು ಜೀವನ ಕಥೆ. ಧಾರವಾಡ ಜಿಲ್ಲೆಯ ಹಾಂಗಲ್ ಎಂಬ ಸಣ್ಣ ಊರಿನಲ್ಲಿ ಮಾರ್ಚ್ ತಿಂಗಳ ಮೃದುವಾದ ಬೆಳಗಿನ ಹೊತ್ತಿನಲ್ಲಿ ಒಂದು ಮಗು ಹುಟ್ಟಿತು. ಆಕೆ ಯಾರೂ ಆಗಿರಬಹುದು ಎಂದು ಯಾರೂ ಊಹಿಸಿರಲಿಲ್ಲ. ಭಾರತದೆಲ್ಲೆಡೆ ತನ್ನ ದನಿಯಿಂದ ಹೆಸರಾಗುವ ಗಂಗೂಬಾಯಿ ಹಾಂಗಲ್ ಮಕ್ಕಳಾಗಿದ್ದಾಗಲೇ ಗಂಗೂಬಾಯಿಗೆ ಹಾಡು ಹೊಳೆಯುವ ನದಿ ಹಾವಳಿಯಂತೆ ಬರುತ್ತಿತ್ತು. ಅವರ ತಾಯಿ ಅಂಬಾಬಾಯಿ ಜನಪ್ರಿಯ ಸಂಗೀತಗಾರ್ತಿ. ಮನೆಯಲ್ಲೇ ನಾದ ಸಪ್ತಸ್ವರಗಳ ಕಿಕ್ಕಿರಿದ ಜಗತ್ತು. ಆದರೆ ಆ ಕಾಲದಲ್ಲಿ ಹೆಣ್ಣಿಗೆ ಸಂಗೀತ ಬೇಕಾ ಎಂಬ ಪ್ರಶ್ನೆಗಳು ದಿನವೂ ಕೇಳಿಬರುತ್ತಿದ್ದವು. ಸಮಾಜದ ಕಣ್ಣು ತಿರುಗುತ್ತಿತ್ತು. ಪರವಾಗಿಲ್ಲ, ಗಂಗೂಬಾಯಿಗೆ ಹಾಡು ಮಾತ್ರ ಮುಖ್ಯ. ಒಂದು ಸಂಜೆ ಮಳೆಯ ಗಾಳಿಯಲ್ಲಿ ತಾಯಿ ಹಾಡುತ್ತಿದ್ದಾಗ ಗಂಗೂಬಾಯಿ ಮೌನವಾಗಿ ಕುಳಿತು ಕೇಳುತ್ತಿದ್ದಳು. ಅಂಬಾಬಾಯಿಗೆ ಆಶ್ಚರ್ಯ. ಚಿಕ್ಕ ಮಗಳ ಕಣ್ಣುಗಳಲ್ಲಿ ಸಂಗೀತದ ಬೆಂಕಿ ಹೊತ್ತಿತ್ತು. ನೀನು ಹಾಡಬೇಕು ಗಂಗು ಎಂದು ತಾಯಿ ಹೇಳಿದ ಮಾತು ಗಂಗೂಬಾಯಿ ಜೀವನದ ಮೊದಲ ಆಶೀರ್ವಾದ. ಗಂಗೂಬಾಯಿ ಬೆಳೆಯುತ್ತಾ ಬಂದಂತೆ ಜೀವನ ಸುಲಭ ಇರಲಿಲ್ಲ. ಬಡತನ, ಟೀಕೆ, ತೊಂದರೆ ಎಲ್ಲದರ ಮಧ್ಯೆ ಒಂದು ಮಾತ್ರ ಶಕ್ತಿ ಇದ್ದಿತು, ಅವರ ದನಿ. ಗಂಭೀರ, ಆಳವಾದ, ಅಲೆಗಳಂತೆ ಮರುಕಳಿಸುವ ದನಿ. ಶಿಕ್ಷಕರಾಗಿ ಬಂದ ಸವಾಯಿ ಗಂಧರ್ವ ಅವರು ಗಂಗೂಬಾಯಿಯಲ್ಲಿದ್ದ ವಿಶಿಷ್ಟ ಜ್ಯೋತಿಯನ್ನು ಗುರುತಿಸಿದರು. ನಿನ್ನ ದನಿ ಕಿರಾನ ಘಟಾನೆಯ ಭವಿಷ್ಯ ಎಂದು ಹೇಳಿದಾಗ ಗಂಗೂಬಾಯಿಗೆ ಆಶ್ಚರ್ಯದೊಂದಿಗೆ ಆತ್ಮವಿಶ್ವಾಸವೂ ತುಂಬಿತು. ದಿನಗಳು ಕಳೆದವು. ಗಂಗೂಬಾಯಿ ರಾಗಭಾವವನ್ನು ಕಲಿಯುತ್ತಾ ಪ್ರತಿಯೊಂದು ಸ್ವರದ ಹಿಂದೆ ಅಡಗಿರುವ ಅನುಭವವನ್ನು ತನ್ನೊಳಗೆ ಹೀರುತ್ತಾ ಹೋದಳು. ಆಲ್ ಇಂಡಿಯಾ ರೇಡಿಯೋ ಮೈಕ್ರೋಫೋನ್ ಮುಂದೆ ನಿಂತ ದಿನ ಅವಳು ಕೆಲ ಕ್ಷಣ ಮೂಗುದಪ್ಪಿದಳು. ಆದರೆ ಹಾಡು ಪ್ರಾರಂಭವಾದಾಗ ಮೈಕ್ರೋಫೋನ್, ಕೋಣೆ, ಜನ ಎಲ್ಲ ಮರೆತು ಬಿಟ್ಟಳು. ಕೇವಲ ದನಿ ಮತ್ತು ದನಿಯಲ್ಲಿದ್ದ ದೈವಿಕ ಶಾಂತಿ ಮಾತ್ರ. ಆ ಹಾಡು ಮುಗಿದ ನಂತರ ಭಾರತ ಆ ದನಿಯನ್ನು ಗುರುತಿಸಿತು. ಪ್ರಶಸ್ತಿಗಳು ಬಂದವು. ಪದ್ಮಭೂಷಣ, ಪದ್ಮವಿಭೂಷಣ. ಆದರೆ ಗಂಗೂಬಾಯಿಗೆ ಅವೇ ದೊಡ್ಡ ಗೌರವ ಅಲ್ಲ. ಅವಳಿಗೆ ದೊಡ್ಡದು ಅಂದರೆ ಶಿಷ್ಯರು ಆರಾಧನೆಯ ಕಣ್ಗಳಿಂದ ಅಮ್ಮ, ನಾವು ಕಲಿಯಬೇಕು ಎಂದು ಕೇಳಿದ ಕ್ಷಣ. ಆದರೆ ಜೀವನ ಸದಾ ಮಧುರ ಇರಲಿಲ್ಲ. ತನ್ನ ಪ್ರಿಯ ಪುತ್ರಿಯನ್ನು ಕಳೆದುಕೊಂಡ ದುಃಖದಿಂದ ಗಂಗೂಬಾಯಿ ಒಡೆದು ಹೋದರು. ಆದರೂ ಸಂಗೀತ ಅವರಿಗೆ ಮತ್ತೆ ಬಾಳು ಕೊಟ್ಟಿತು. ಅವಳು ಹಾಡಿದಾಗ ಅಂತಃಕರಣದ ಗಾಯಗಳು ಸ್ವರಗಳಲ್ಲೇ ಕರಗುತ್ತಿದ್ದವು. ವಯಸ್ಸಾದಂತೆ ಅವರ ದನಿ ಗಂಭೀರವಾಗುತ್ತಾ ಮತ್ತಷ್ಟು ಪಕ್ವವಾಗುತ್ತಾ ಹೋಯಿತು. ನಾನಿಲ್ಲದ ಮೇಲೂ ನನ್ನ ದನಿ ಬದುಕಲಿ ಎಂಬುದು ಅವರ ಮನದ ಮಾತು. ಅದು ಸತ್ಯವಾಯಿತು. 2009ರಲ್ಲಿ ಗಂಗೂಬಾಯಿ ನಮ್ಮನ್ನು ಅಗಲಿದರು. ಧಾರವಾಡದ ಗಾಳಿ ಇನ್ನೂ ಅವರ ಸ್ವರದ ಸುಗಂಧ ಹೊತ್ತಿದೆ. ಇಂದು ಗಂಗೂಬಾಯಿ ಹಾಂಗಲ್ ಒಂದು ಹೆಸರು ಅಲ್ಲ. ಅವಳು ಘನಸ್ವರ, ಘಟನೆಗಳ ಐಕನ್, ಪ್ರೇರಣೆ ಮತ್ತು ಸಂಗೀತ ಲೋಕಕ್ಕೆ ಹರಿದುಬಂದ ಹೆಣ್ಣಿನ ಧೈರ್ಯದ ಗಂಗಾ.